ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕನ್ನಡ ಮಾಸ್ಟರ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ವೇಳೆ ನೀವು ನಿಮ್ಮ ಜೀವನದಲ್ಲಿ ಹೊಸದಾಗಿ ಏನಾದರೂ ಕಲಿಯಲು ಇಷ್ಟಪಡೋದಾದರೆ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇಲ್ಲಂತೂ ನೀವು ನಮ್ಮ ವಿಡಿಯೋ ಟೈಟಲ್ ಮತ್ತು ಥಂಬ್ನೇಲ್ ಅಂತೂ ನೋಡಿಯೇ ಇದ್ದೀರಾ. ಇಂದಿನ ಟಾಪಿಕ್ ಬಗ್ಗೆ ಅಂತೂ ನಿಮಗೆ ಅರ್ಥ ಆಗಿರ್ಬೋದು. ಹೌದು ಸ್ನೇಹಿತರೆ, ಮಳೆಯ ನೀರು ತುಂಬಾ ಪವರ್ಫುಲ್ ಆಗಿರುತ್ತದೆ. ಇದು ತುಂಬಾ ಶಕ್ತಿಶಾಲಿ ಆಗಿರುವಂಥ ವಸ್ತು ಕೂಡ ಆಗಿದೆ. ಇದು ರಾತ್ರೋರಾತ್ರಿ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಬಹುದು. ಮಳೆಯ ನೀರು ಡೈರೆಕ್ಟ್ ಆಗಿ ಆಕಾಶದಿಂದ ಸುರಿಯುತ್ತದೆ. ಇದರಲ್ಲಿ ಯಾವುದೇ ಪ್ರಕಾರದ ಕೆಮಿಕಲ್ಗಳು ಮಿಕ್ಸ್ ಆಗಂತೂ ಬರೋದಿಲ್ಲ. ಯಾವುದೇ ಕಾರಣಕ್ಕೂ ಇವು ಅಶುದ್ಧೀಕರಣ ಆಗಿರೋದಿಲ್ಲ. ಇದನ್ನು 100% ಶುದ್ಧ ಮತ್ತು ಪವಿತ್ರ ಅಂತ ತಿಳಿಯಲಾಗಿದೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ ಮಳೆ ನೀರಿನ ಒಂದು ಚಿಕ್ಕ ಪ್ರಯೋಗದ ಬಗ್ಗೆ ತಿಳಿಸ್ಕೊಡ್ತೀವಿ. ಯಾವ ರೀತಿಯಾಗಿ ಮಳೆಗಾಲದಲ್ಲಿ ಮಳೆಯು ಸುರಿಯುತ್ತದೆಯೋ ಅದೇ ಪ್ರಕಾರದಲ್ಲಿ ಇದರ ಕೆಲವು ಇಲ್ಲಿ ಚಿಕ್ಕ ಪ್ರಯೋಗಗಳಿವೆ. ಇವುಗಳನ್ನು ಮಾಡಿದ ನಂತರ ನಿಮ್ಮ ಮನೆಯಲ್ಲಿ ಮಳೆಯಂತೆ ಹಣವು ಸುರಿಯುತ್ತದೆ. ನಿಮ್ಮ ಲಾಭಕ್ಕೋಸ್ಕರ ಈ ವಿಡಿಯೋವನ್ನು ಪೂರ್ತಿಯಾಗಿ ತಪ್ಪದೇ ನೋಡಿರಿ. ಇನ್ನು ನಾವು ನಿಮಗೆ ಎಲ್ಲ ರೀತಿಯ ತೊಂದರೆಗಳಿಂದ ಆಚೆ ಬರುವಂಥ ಸರಳವಾದ ಉಪಾಯಗಳನ್ನು ತಿಳಿಸ್ಕೊಡ್ತೀವಿ. ನಕಾರಾತ್ಮಕ ಶಕ್ತಿಗಳಿಂದ ದೂರ ಉಳಿಯಲು ಧನಪ್ರಾಪ್ತಿಯ 2-3 ಪದ್ಧತಿಗಳನ್ನು ತಿಳಿಸ್ಕೊಡ್ತೀವಿ. ಹಾಗಾಗಿ ಸ್ನೇಹಿತರೆ, ನಿಮ್ಮ ಲಾಭಕ್ಕೋಸ್ಕರ ಈ ವಿಡಿಯೋವನ್ನು ಪೂರ್ತಿಯಾಗಿ ತಪ್ಪದೇ ನೋಡಿರಿ. ಇಂದು ತಿಳಿಸಿದ ಈ ಚಿಕ್ಕ ಮಾಹಿತಿಯು ನಿಮ್ಮ ಅದೃಷ್ಟವನ್ನೇ ಬದಲಾಯಿಸಬಹುದು. ವಿಡಿಯೋವನ್ನು ಅರ್ಧಂಬರ್ಧ ನೋಡಿ ಬಿಟ್ಟು ಹೋದರೆ ಇಲ್ಲಿ ನಿಮಗೆ ನಷ್ಟ ಆಗುತ್ತೆ. ನಮ್ಮ ಚಾನಲ್ನ ಉದ್ದೇಶ ಒಂದೇ ಆಗಿದೆ, ಅದು ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನೋದಾಗಿದೆ. ವಿಡಿಯೋ ಮುಂದುವರಿಸೋ ಮುನ್ನ ಬೇಗನೆ ವಿಡಿಯೋನ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಕಾಮೆಂಟ್ ಹಾಕಿ ತಾಯಿ ಲಕ್ಷ್ಮೀ ದೇವಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಇರುವ ಕೆಂಪು ಬಟನ್ ಒತ್ತಿ, ಪಕ್ಕದಲ್ಲಿನ ಬೆಲ್ ಒತ್ತಿ ಆಲ್ ಅಂತ ಕ್ಲಿಕ್ ಮಾಡಿ. ಇದರಿಂದ ದಿನವೂ ಇಂಥ ಹೊಸ ವಿಡಿಯೋಗಳನ್ನ ನೀವು ಎಲ್ಲರಿಗಿಂತ ಮೊದಲು ನೋಡ್ಬೋದು. ನಂಬರ್ 1, ಶಾರೀರಿಕ ತೊಂದರೆಗಳಿಂದ ನೀವೇನಾದರೂ ಉಳಿದುಕೊಳ್ಳಲು ಇಷ್ಟಪಡ್ತಾ ಇದ್ದರೆ ಗಮನದಲ್ಲಿ ಇಟ್ಕೊಳ್ಳಿ. ಮಳೆಯ ನೀರನ್ನು ನೀವು ತಾಮ್ರದ ಲೋಟ ಅಥವಾ ಪಾತ್ರೆಯಲ್ಲಿ ನೀವು ಕೂಡಾಕಿ ಇಟ್ಕೊಳ್ಬೇಕು. ನಂತರ ಇದನ್ನು ನೀವು ಗಾಜಿನ ಪಾತ್ರೆಯಲ್ಲಿ ಹಾಕಿ ಇಟ್ಕೊಳ್ಬೋದು. ಪ್ರತಿದಿನ ಸ್ನಾನ ಮಾಡುವಂಥ ವೇಳೆಯಲ್ಲಿ ಇದರ 2-3 ಹನಿಗಳನ್ನು ನೀವು ಸ್ನಾನ ಮಾಡುವಂಥ ನೀರಿನಲ್ಲಿ ಹಾಕಿ ಸ್ನಾನ ಮಾಡಿರಿ. ಯಾವತ್ತಿಗೂ ನೀವು ರೋಗಮುಕ್ತವಾಗಿ ಇರುವಿರಿ. ಇನ್ನು ನಕಾರಾತ್ಮಕ ಶಕ್ತಿಗಳಿಂದ ಉಳಿದುಕೊಳ್ಳಲು 2ನೇ ಪ್ರಯೋಗವನ್ನು ತಿಳಿಸ್ತೀವಿ, ಕೇಳಿರಿ. ಒಂದು ವೇಳೆ ನಿಮ್ಮ ಮನೆ ಭಾರವಾಗಿದೆ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ, ಮನೆಯಲ್ಲಿ ಏನಾದರೂ ಭಾರವಾದ ಅನುಭವ ನಿಮ್ಗೆ ಆಗ್ತಾ ಇದ್ದರೆ, ಯಾರೋ ನಿಮ್ಮ ಮೇಲೆ ಕೆಟ್ಟದಾಗಲಿ ಅಂತ ಏನೋ ಕೆಟ್ಟ ವಿಷಯಗಳನ್ನು ಮಾಡಿದ್ದಾರೆ ಅಂತ ಅನ್ನಿಸ್ತಾ ಇದ್ದರೆ, ಮಳೆಯ ನೀರಿನಲ್ಲಿ ಗಂಗಾಜಲವನ್ನು ಸೇರಿಸಿ ಮನೆಯ ಒಳಗಡೆ ಎಲ್ಲ ಕಡೆ ನೀವು ಇದನ್ನು ಸಿಂಪಡಿಸಬೇಕು. ನಂತರ ಮನೆಯ ನೆಲವನ್ನು ಸಹ ಒರೆಸಬಹುದು. ಇಲ್ಲಿ ಪೂರ್ತಿಯಾಗಿ ನಕಾರಾತ್ಮಕ ಶಕ್ತಿಗಳು ನಾಶವಾಗಿ ಬಿಡುತ್ತವೆ. ನಂತರ ನಿಮ್ಮ ಮನೆಯೂ ಸಹ ಪವಿತ್ರಗೊಳ್ಳುತ್ತದೆ. ಈಗ ಧನ ಸಂಪತ್ತನ್ನು ಪಡೆಯುವಂಥ ಉಪಾಯವನ್ನು ತಿಳಿಯೋಣ, ಬನ್ನಿರಿ. ಮಳೆಯ ನೀರಿನಲ್ಲಿ ₹1 ನಾಣ್ಯವನ್ನು 24 ಗಂಟೆಗಳವರೆಗೆ ಇಡಬೇಕು. ನಂತರ ಈ ನಾಣ್ಯಕ್ಕೆ ಧೂಪ ದೀಪಗಳನ್ನು ತೋರಿಸಿ ನಂತರ ನಿಮ್ಮ ಪರ್ಸ್ನಲ್ಲಿ ಇಟ್ಕೊಳ್ಬೇಕು. ಅಥವಾ ನೀವು ಹಣ ಇಡುವಂಥ ಸ್ಥಾನದಲ್ಲಿ, ವ್ಯಾಪಾರ ಸ್ಥಾನದಲ್ಲಿ ಇಡಬಹುದು. ಇದರ ಲಾಭಗಳೇನಿವೆ ಅಂತ ತಿಳಿಸ್ತೀವಿ, ಕೇಳಿ. ಮಳೆಯ ನೀರಿನಲ್ಲಿ ಏನಾದರೂ ಇದನ್ನು ಇಟ್ಟರೆ ಇದು ಜಾಗೃತ ವ್ಯವಸ್ಥೆಗೆ ಬರುತ್ತದೆ. ಯಾವ ರೀತಿಯಾಗಿ ಮಳೆ ಹನಿ ಸುರಿಯುತ್ತದೆಯೋ, ಎಲ್ಲಿಯ ತನಕ ಈ ನಾಣ್ಯ ನಿಮ್ಮ ಬಳಿ ಇರುತ್ತದೆಯೋ ಅದೇ ಪ್ರಕಾರದಲ್ಲಿ ಹಣವು ನಿಮಗೆ ಸುರಿಯಲು ಶುರುವಾಗುತ್ತದೆ. ಯಾವತ್ತಿಗೂ ಇದನ್ನು ನಿಮ್ಮ ಬಳಿ ಇಟ್ಕೊಳ್ಬೇಕು, ಯಾವುದೇ ಕಾರಣಕ್ಕೂ ಖರ್ಚು ಮಾಡಬಾರ್ದು. 2ನೆಯ ಪ್ರಯೋಗವನ್ನು ತಿಳಿಸ್ತೀವಿ, ಕೇಳಿ. ಶಂಖದಲ್ಲಿ ನೀವು ಮಳೆಯ ನೀರನ್ನು ಹಾಕಬೇಕು. ಭಗವಂತನಾದ ಶಿವನ ಮುಂದೆ ಇರುವಂಥ ನಂದಿಗೆ ಈ ನೀರಿನಿಂದ ನೀವು ಸ್ನಾನ ಮಾಡಿಸಬೇಕು. ಈ ರೀತಿ ಮಾಡೋದರಿಂದ ಸಿರಿ ಸಂಪತ್ತಿನಲ್ಲಿ ನೀವು ವೃದ್ಧಿಯನ್ನು ಕಾಣುವಿರಿ. ಇಲ್ಲಿ ಮತ್ತೊಂದು ಉಪಾಯವನ್ನು ತಿಳಿಸ್ತೀವಿ, ಕೇಳಿ. ಒಂದು ಚಿಕ್ಕ ಡಬ್ಬಿಯಲ್ಲಿ ನೀವು ಮಳೆಯ ನೀರನ್ನು ತುಂಬಿಕೊಳ್ಳಿ. ಹಣ ಇಡುವಂಥ ಸ್ಥಾನದಲ್ಲಿ ಅದನ್ನು ಇಟ್ಟುಬಿಡಿ. ನಿರಂತರವಾಗಿ ಇಲ್ಲಿ ಧನ ಸಂಪತ್ತಿನಲ್ಲಿ ವೃದ್ಧಿ ಆಗುತ್ತಾ ಇರುತ್ತದೆ. ಆದರೆ ಇದನ್ನು ಮುಂದಿನ ಮಳೆಗಾಲ ಬರುವ ತನಕ ಇಡಬೇಕು. ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸ್ನಲ್ಲಿ ಜೈ ಮಹಾಲಕ್ಷ್ಮಿ ಅಂತ ಕಾಮೆಂಟ್ ಹಾಕೋದನ್ನು ಮರೆಯದಿರಿ. ಧನ್ಯವಾದಗಳು.